ಇನ್ನು ಕಾಂಗ್ರೆಸ್ನ ಮುಖಂಡ ಸಯ್ಯದ್ ಅವರು ಒಂದು ರೀತಿಯಲ್ಲಿ ಈ ಭರ್ಜರಿ ಯಶಸ್ಸು ಮತ್ತು 25,515 ಮತಗಳ ಅಂತರದಿಂದ ಏನು ವಿಜಯೋತ್ಸವವನ್ನು ಒಂದು ವಿಜಯ ಮತಾಕೆಯನ್ನು ಏನು ಸಿ ಪಿ ಯೋಗೇಶ್ವರ ಅವರು ಪಡೆದರು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಅಭೂತಪೂರ್ವದ ಗೆಲುವು ಅಂತಲೇ ಹೇಳಿದ್ರೆ ತಪ್ಪಾಗಲಾರದು. ನಿಜವಾಗಲೂ ಕೂಡ ಇದು ಒಂದು ವಿಶೇಷವಾದ ಗೆಲುವು ಅನ್ನುವಂಥದ್ದನ್ನು ಒಂದು ಚನ್ನಪಟ್ಟಣ ಜನತೆಯಲ್ಲಿ ಒಂದು ವಿಶೇಷವಾಗಿ ಅದ್ಭುತವಾದ ಒಂದು ಯಶಸ್ಸು ಮುಖಾಂತರ ಕಾಣಬಹುದು. ಆ ನಿಟ್ಟಿನಲ್ಲಿ ಸಯ್ಯದ್ ಅವರು ಈ ಒಂದು ಪ್ರತಿಕ್ರಿಯೆ ನೀಡಿದ್ದಾರೆ, ಬನ್ನಿ ಕೇಳೋಣ. 8ನೇ ತಾರೀಕು 12ನೇ ತಿಂಗಳು ಇದೇ ತಿಂಗಳು ನಿಮ್ಮ ಚಾನಲ್ಗೆ ನಾನು ಒಂದು ಹೇಳಿಕೆ ಕೊಟ್ಟಿದ್ದೆ, 20-25,000 ಗೆಲ್ಲು ಆಗುತ್ತೆ ಅಂತ. ಅದು ಖಂಡಿತ, ಅದು ಡೆಫಿನೆಟ್ಲಿ ಹಿ ವಿಲ್ ವಿನ್ ಅಬೌಟ್ 25,000 ವಿನ್ನಿಂಗ್ ಆಗಿದೆ ಅದು. ಇದು ನಾನು ಒಪ್ಕೋತೀನಿ. ಇದು ಇಲ್ಲಿ ಕುಮಾರಸ್ವಾಮಿ ಅವರು ಅವ್ರು ಹೇಳಿಕ್ಕಿಂತ ಅವರೇ ಲಾಸ್ ಆಗಿದೆ. ಅವ್ರು 2-3 ಮಾತು ಹೇಳಿದ್ರು, ಮತ್ತೆ ನಾವು ಮತ್ತೆ ರಿಪೀಟ್ ಮಾಡೋಕ್ಕೆ ಇಷ್ಟಪಡಲ್ಲ. ಪಂಚರ್ ಹಾಕವ್ರ ಅಂತ ಏನೇನೋ ಹೇಳಿದ್ರು, ಅದೆಲ್ಲ ಹೇಳೋದು ಮಾತೆಲ್ಲ ಹೇಳಿಕೆ ಅವ್ರ ಮಾತು ಅವ್ರಿಗೆ ಏಟಾಗಿದೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ. ಈಗ ಯೋಗೇಶ್ ಅವ್ರಿಗೂ ನನ್ನ ಮನವಿ ಏನಂದ್ರೆ, ಯಾವ ಕಾರಣಕ್ಕೂ ನೀವು ಈಗ ಈ ಕಾಂಗ್ರೆಸ್ ಪಕ್ಷ ಬಿಟ್ಟು ಬೇರೆ ಕಡೆ ಹೋಗಬೇಡಿ. ಅದು ನೀವು ಇರುವವರೆಗೂ ಈ ಒಂದು ಪಕ್ಷ ನೀವು ಮುಂದೆ ಬೆಳೆಸ್ಕೊಂಡು ಹೋಗಿ ಅಂತ ನನಗೂ ಒಂದು ವಿಶ್ವಾಸ ಇದೆ. ನೀವು ಬೆಳೆಸ್ಕೊಂಡು ಹೋಗ್ತೀರಾ, ನಿಮ್ಮ ಹಿಂದೆ ನಿಮ್ಮ ಮಗಳು, ನಿಮ್ಮ ಮನೆಯವರು ಯಾರಿದೆ ಅವ್ರನ್ನ ಸ್ಟ್ಯಾಂಡ್ ಕೊಟ್ಟು ಅವ್ರಿಗೆ ಮುಂದೆ ಬೆಳೆಸ್ಕೊಂಡು ಹೋಗಿ. ಎಲ್ಲ ಕಡೆಯಿಂದ ನಿಮಗೂ ಸಪೋರ್ಟ್ ಇದ್ದೇ ಇರುತ್ತೆ. ಒಳ್ಳೆ ವ್ಯಕ್ತಿ ಅಂತ ಜನ ತೀರ್ಮಾನ ಮಾಡೋರೆ. ಈಗ ನಿಮಗೂ ನಿಮ್ಮ ಮೇಲೆ ನಂಬಿಕೆ ಇದೆ, ನೀವು ಚನ್ನಪಟ್ಟಣಕ್ಕೆ ಇದು ಇನ್ನೂ ಅಭಿವೃದ್ಧಿ ಕೆಲಸ ತರ್ತೀರಾ ಅಂತ. ಇದರಲ್ಲಿ ಮೇನ್ ಮುಖ್ಯ ಪಾರ್ಟ್ ಯಾರ್ದಂದ್ರೆ ಡಿ ಕೆ ಸುರೇಶ್ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ಇವರು ರಿಜ್ವಾನ್ ಅರ್ಷದ್, ಜಮೀರ್ ಅಹಮದ್ ಖಾನ್, ಹಾರಿಸ್ಸು, ಇಕ್ಬಾಲ್ ಹುಸೇನ್ ಇವರೆಲ್ಲ ಬಂದು, ಬಾಲಕೃಷ್ಣ ಇವರೆಲ್ಲ ಒಗ್ಗಟ್ಟಾಗಿ ಬಂದು ಇಲ್ಲೇ ದಿನ ಹಗಲು ರಾತ್ರಿ ಕಷ್ಟಪಟ್ಟು ಗೆಲ್ಸೋಕೆ ಅವರೆಲ್ಲ ಇದರಲ್ಲಿ ಕೈವಾಡ ಇದೆ ಅಂತ ನಾನು ಹೇಳ್ತೀನಿ. ಅವರಿಂದ ಅವ್ರಿಗೆಲ್ಲರೂ ನಾನು ಧನ್ಯವಾದ ಹೇಳ್ತೀನಿ. ಇದು ಮುಂದಕ್ಕೆ ಅವರು ಈ ಥರ ಏನೀಗ ವಾದ ಮಾಡಿದಿರಾ, ಏನೇನು ಇದು ಮಾಡ್ತೀನಿ ಅಂತ ಅದೆಲ್ಲನೂ ಸಂಪೂರ್ಣ ಮಾಡಬೇಕು ಅಂತ ನಾನು ಅವ್ರ ಹತ್ರ ಬೇಡ್ಕೋತೀನಿ. ಬಹಳ ಮುಖ್ಯವಾಗಿ ನಾವು ಏನೇ ಹೇಳಲಿ, ಬಹಳ ಮುಖ್ಯವಾಗಿ ಮುಸಲ್ಮಾನರು ಓಟ್ಗಳಿಂದನೇ ಈ ಗೆಲುವು ಸಾಧ್ಯ ಆಯಿತು. ಈ ಮಾತು ನೀವು ಹೇಳ್ತಾ 100% ನಿಜ. ನಾವೇ ಅಲ್ಲ, ನಾವು ಹೇಳ್ಕೊಳ್ಳೋದು ಬೇಕಾಗಿಲ್ಲ. ಬೇರೆಯವ್ರ ಜನ ಎಲ್ಲ ನೋಡ್ತಾವ್ರೆ ಯಾರಕ್ಕಿಂತ ಇದು ಗೆಲುವು ಆಗಿದೆ ಅಂತ. ನಾನು ಮತ್ತೆ ಅದು ಮಾತು ಮತ್ತೆ ಮೊದಲಿಂದಲೂ ಕೂಡ ಹೌದು, ಚನ್ನಪಟ್ಟಣದಲ್ಲಿ ಮುಸ್ಲಿಂ ನಾಯಕರ ಮತ್ತು ಮುಸ್ಲಿಂ ಜನರ ಓಟ್ಗಳೇ ನಿರ್ಣಾಯಕ ಅಂತ ಹೇಳಲಾಗುತ್ತೆ. ಇದು ಎಲೆಕ್ಷನ್ ಮೇಲೆ ಈ ಕನ್ನಡಕ ಅಲ್ಲ, ಎಲ್ಲ ಭಾರತದ ಎಲ್ಲ ಕಣ್ಣಿನ ಮೇಲೆ ಇತ್ತು. ಬೇರೆ ಕಡೆ ಯಾರು ಗಮನ ಕೊಡ್ತಾ ಇಲ್ಲ. ಚನ್ನಪಟ್ಟಣ ಗೆಲುವು ಹೆಂಗಿದೆ, ಡಿ ಕೆ ಸುರೇಶ್ಗೂ ಅವ್ರಿಗೂ ಡಿಫೀಟ್ ಕೊಡ್ಬೇಕಂತ ಬಹಳ ಆದಷ್ಟು ಪ್ರಯತ್ನ ಪಟ್ಟರು, ಬಟ್ ಸಾಧ್ಯ ಆಗಿಲ್ಲ. ಜನ ಅವ್ರದ್ದು ಏನು ಕೈ ಇಲ್ಲ, ಜನ ತೀರ್ಮಾನ ಮಾಡೋರೆ. ಯಾಕೆಂದ್ರೆ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ, 5 ಯೋಜನೆಗಳು, ಅದರಿಂದ ಎಲ್ಲ ಅವ್ರಿಗೆ ಬೆಂಬಲ ಕೊಟ್ಟು ಕೆಲಸ ಅವರೇ. ಕರ್ನಾಟಕ ಜನ ಎಲ್ಲ ಇದ್ರ ಮೇಲೆ ಕಣ್ಣಿಟ್ಟಿದ್ರು. ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಇಬ್ರು ಕೂಡ ಮನೆ ಕಳಿಸಿದ್ರು. ಹೌದು, ಅಲ್ಲೂ ಕೂಡ ಸಿಗ್ಗಾವಿಲೂ ಕೂಡ ಅದ್ಭುತವಾದ ಗೆಲುವಾಯ್ತು. ಅವರು ಸಿದ್ದರಾಮಯ್ಯ ಅವರು ಮೊನ್ನೆ ಹೇಳಿಕೆ ಕೊಟ್ಟಿದ್ರು, ನಾನು ಮೂರು ಸೀಟು ಗೆಲ್ಲೇ ಗೆಲ್ತೀವಿ ಅಂತ. ಆ ಗೆಲ್ಲೇ ಗೆಲ್ಲವ್ರೆ. ಆ ಗೆಲ್ಲೋ ಕಾರಣ ಏನಂತಾರೆ ನಿಮ್ಗೆಲ್ಲ, ನಿಮ್ ಮಾಧ್ಯಮದ ಗೊತ್ತಿದೆ ಯಾವ ಕಾರಣದಿಂದ ಗೆಲ್ದವ್ರೆ ಅಂತ. ಇಲ್ಲಿ ನೋಡಿ ಸರ್, ಹೋಸ್ಟಲ್ಲಿ ಕುಮಾರಸ್ವಾಮಿ ಅವ್ರನ್ನ ಎಲ್ಲ ಮುಸಲ್ಮಾನರು ಒಂದಾಗಿ, ಸಿ ಪಿ ಯೋಗೇಶ್ ಆವಾಗ BJPಯಲ್ಲಿದ್ದರು, ಸೋಲಿಸ್ಬೇಕು ಅಂತ ಎಲ್ಲ ಒಂದಾಗಿ ಗೆಲ್ಸಿದ್ರು. ಆ ಮ್ಯಾಪ್ ಉಡ್ಸ್ಕೊಂಡು ಇರೋ ಇನ್ನೂ 3.5 ವರ್ಷ ಇಲ್ಲೇ ಇದ್ದು ಕೆಲಸ ಮಾಡಿದ್ರೆ ಏನು ಅವ್ರಿಗೆ ತೊಂದರೆ ಆಗ್ತಿರ್ಲಿಲ್ಲ. ಅವ್ರಿಗೂ ಜನರು ಅಭಿವೃದ್ಧಿ ಮಾಡೋದ್ ಕೆಲಸ ಆನಿಯತ್ತಿಂದ ಅವರು ಬಂದಿಲ್ಲ ಇಲ್ಲಿ ಚನ್ನಪಟ್ಟಣಕ್ಕೆ. ಅವ್ರಿಗೆ ಅಧಿಕಾರ ಬೇಕಾಗಿತ್ತು, ಇಲ್ಲಿ ಬಿಟ್ಟು ಮತ್ತೆ ಮಂಡ್ಯಕ್ಕೆ ಹೋದ್ರು. ಈಗ ಮಂಡ್ಯ ಬಿಟ್ಟು ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಆದ್ರಿಂದ ಜನ ಎಲ್ಲ ಈಗ ಅವ್ರ ಮಗ ಹಂಗೆ ಬಂದವ್ರೆ, ಮತ್ತೆ ಮಗ ಇನ್ನೊಂದ್ ಕಡೆ ಯಾರ ಡೆತ್ ಆದ್ರೆ ಏನಾರ ಮತ್ತೆ ಯಾರ ರೀಸನ್ ಮಾಡಿದ್ರೆ ತಿರುಗಿ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೋಬಹುದು ಅಂತ ಜನ ಈ ತರ ಮಲ್ಲಿ ಸ್ವಲ್ಪ ಅಂತ ಹೇಳ್ತೀನಿ. ಏನು ಮಂಡ್ಯನೂ ಸೋಲಾಯ್ತು, ರಾಮನಗರನೂ ಸೋಲಾಯ್ತು, ಇದು ಚನ್ನಪಟ್ಟಣ ಸಂಪೂರ್ಣವಾಗಿ ರಾಮನಗರ ಜಿಲ್ಲೆನಲ್ಲಿ ಆಯ್ತಾ, ಸಂಪೂರ್ಣವಾಗಿ NDA ಮೈತ್ರಿಕೂಟನೂ ಇಲ್ಲ, JDS ಇಲ್ಲ, BJPನೂ ಇಲ್ಲ, ಸಂಪೂರ್ಣವಾಗಿ ಕಾಂಗ್ರೆಸ್ ಮಯ ಆಯ್ತು. ಆ ನಿಟ್ಟಿನಲ್ಲಿ ಮಂಡ್ಯ ಆಗಲಿ, ಮೈಸೂರು ರಾಮನಗರ ಜಿಲ್ಲೆ ಆಗಲಿ, ಸಂಪೂರ್ಣವಾಗಿ ಏನು ಕಾಂಗ್ರೆಸ್ ಆಡಳಿತ ಬಂತು ಆಯ್ತಾ, ಇದ್ರ ಬಗ್ಗೆ ಏನು ಹೇಳ್ತೀರಾ? ಮುಂದೆ ಒಳ್ಳೇದಾಗುತ್ತೆ ಹೇಳ್ತೀನಿ, ಮುಂದೆ ಒಳ್ಳೆ ಕೆಲಸ ಆಗುತ್ತೆ. ಈ ಚನ್ನಪಟ್ಟಣ 10 ವರ್ಷದಿಂದ ಏನಾಗಿಲ್ಲ, ಆ ಕೆಲಸ CM ಆಗಿ ಇವರು ಕುಮಾರಸ್ವಾಮಿ ಬೇಕಾದಷ್ಟು ಕೆಲಸ ಮಾಡಬೇಕಾಯ್ತು. ಅವ್ರು ಗಮನನೇ ಕೊಟ್ಟಿಲ್ಲ ಸರ್, ಇಲ್ಲಿ ಯಾರು ವಿಸಿಟೇ ಮಾಡಿಲ್ಲ ಅವರು. ವಿಸಿಟ್ ದೂರ, ಇಲ್ಲಿ ಚನ್ನಪಟ್ಟಣ ವೋಟ್ ಆಫ್ ಥ್ಯಾಂಕ್ಸ್ ಹೇಳೋದು ಬಂದಿಲ್ಲ ಅವರು. ಅವ್ರು ಗೆಲ್ದಾದ್ಮೇಲೆ ಥ್ಯಾಂಕ್ಸ್ ಹೇಳೋದು ಬಂದಿಲ್ಲ. ಅದರಿಂದ ಎಲ್ಲ ಜನ ನೋಡ್ತಾವ್ರೆ, ನೋಡ್ಬಿಟ್ಟು ತೀರ್ಮಾನ ಮಾಡೋರೆ. ಒಳ್ಳೆ ತೀರ್ಮಾನ ಮಾಡೋರೆ, ಒಳ್ಳೆ ಅಭಿವೃದ್ಧಿ ಕೆಲಸ ಆಗುತ್ತೆ. ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ನಿಮ್ಮ ಅಭಿ ನಿಮ್ಮ
ಸೈಯದ್ ಮುಸಮ್ಮಿಲ್ ನಾನು ಇಲ್ಲಿ ಸೋಷಿಯಲ್ ಕಾಂಗ್ರೆಸ್ ಕಾರ್ಯಕರ್ತ. ಥ್ಯಾಂಕ್ ಯು ಸರ್, ನಿಮ್ ಚಾನಲ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ನಾವು ಇನ್ನೊಂದ್ಸಲಿ ಯೋಗೇಶ್ ಅವ್ರಿಗೂ ಅಭಿನಂದನೆ ಹೇಳಿ ಅವ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಸರ್. ಎಲ್ಲರೂ ಜನರವ್ರಿಗೆ ಯಾರ್ಯಾರು ಈ ಪಾರ್ಟಿಗೆ ಈ ಕೆಲ್ಸಕ್ಕೆ ಯಾರ್ಯಾರು ಪ್ರಯತ್ನ ಪಟ್ಟವ್ರೆ ಅವ್ರಿಗೆಲ್ರಿಗೂ ನನ್ನ ಕಡೆಯಿಂದ ಶುಭಾಶಯಗಳು. ಈ ಗೆಲುವನ್ನ ಯಾರಿಗೆ ಸಮರ್ಪಣೆ ಮಾಡ್ತೀರಿ ಸರ್? ಎಲ್ಲರೂ ಈಗ ಮುಸಲ್ಮಾನರು ಎಲ್ಲಾ ಸಮಯದವರು ಸೇರ್ಬಿಟ್ಟು ಕೆಲಸ ಮಾಡಿ, ಅದರಿಂದ ಜಾಸ್ತಿ ಮುಖ್ಯ ಪಾರ್ಟು ಮುಸಲ್ಮಾನರು ಮಾಡವ್ರ ಅಂತ ಹೇಳ್ತೀನಿ ಸರ್. ಒಂದ್ ಕಡೆ ಗೆಲ್ಸ್ಬೇಕಂತ ತೀರ್ಮಾನ ಮಾಡಿದ್ರು, ಗೆಲ್ಸಿದ್ವಿ. ಅವರು ನನಗೂ ಭರವಸೆ ಇದೆ ಅವ್ರ ಜೊತೆಯಲ್ಲೇ ಮುಸಲ್ಮಾನರು ತಗೊಂಡ, ಯಾಕೆಂದ್ರೆ ಕುಮಾರಸ್ವಾಮಿ ಅವರು ಬಹಳ ನೀಚಿತ್ ಕೆಲಸ ಮಾತಾಡೋರು ನಮ್ಮ ಬಗ್ಗೆ, ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಆ ಮನ್ಸ್ ಕೆಡ್ಸೋಬಿಟ್ಟಿದೆ ಮುಸಲ್ಮಾನರದು. ಈಗ ನಾನು ಯೋಗೇಶ್ ಮೇಲೆ ನಂಬಿಕೆ ಇರ್ತೀನಿ, ಅವ್ರು ಈ ಮಾತು ಯಾರು ಹೇಳಲ್ಲ, ಯಾರು ಮನ್ಸ್ ಕೆಟ್ಟಿದ್ದೆ ಅವ್ರು ಇನ್ನೂ ಮೇಲೆ ತಗೊಂಡೋಗ್ತಾರೆ ಅಂತ ನಾನು ಭರವಸೆ ಇಟ್ಬಿಟ್ಟು ನಾನು ಇದು ಕೇಳ್ಕೊತೀನಿ. ಯೋಗೇಶ್ ಯಾವ ರೀತಿ ತರ ಇವ್ರು ಹೇಳೋರ ಕುಮಾರಸ್ವಾಮಿ ಆ ಮಾತು ಹೇಳಲ್ಲ, ಯಾರ್ಯಾರು ಮನ್ಸ್ ಕೆಡ್ಸೋದಿದೆ ಅವ್ರಿಗೂ ವಿಶ್ವಾಸ ತುಂಬುದು ಕೆಲಸ ಮಾಡ್ತಾರೆ ಹೇಳ್ತೀನಿ. ಓಕೆನಾ? ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು, ಧನ್ಯವಾದಗಳು.